ಇವತ್ತು ಮನಸ್ಫೂರ್ತಿಯಾಗಿ ಅವ್ರು ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ. ನಾವು ಅವ್ರ ಸಿನಿಮಾಗಳು ನಾವು ಚಡ್ಡಿಗಳು ಹಾಕೊಂಡಿದ್ದಾಗ ನೋಡ್ತಾ ಇದ್ವು. ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡು ನನಗೆ ಅಷ್ಟು ವಯಸ್ಸಾಗೋಯ್ತು ಅಂದ್ಕೋಬೇಡಿ ಸರ್. ಇವತ್ತು ನೀವು ಯಂಗ್ಸ್ಟಾರೇ, ಇನ್ನು 10 ವರ್ಷ ಹೋದ್ರು ನೀವು ಯಂಗ್ಸ್ಟಾರೇ ಸರ್. ಯಾವ ಯಂಗ್ಸ್ಟಾರ್ಗೂ ಏನೂ ಕಡಿಮೆ ಇಲ್ಲ ಅದಂತೂ ಹೇಳ್ಬೋದು ಸರ್. ಅದೇ ರೀತಿ ಇವತ್ತು ಎಲ್ಲರಿಗೂ ಬ್ಲೆಸ್ಸಿಂಗ್, ಹೀರೋಗೆ, ಹೀರೋಯಿನ್ಗೆ, ಡೈರೆಕ್ಟರ್ಗೆ, ನನಗೆ, ಪ್ರತಿಯೊಂದು ಇಡೀ ನಮ್ಮ ಅಪೇಕ್ಷೆ ಅವ್ರಿಗೆ ಎಲ್ಲರಿಗೂ ಬ್ಲೆಸ್ ಮಾಡಿದ್ದಾರೆ. ಇವತ್ತು ತುಂಬ ತುಂಬ ಹೃದಯದಿಂದ ಅವ್ರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ಸರ್. ಅದೇ ರೀತಿ ಶಿವಣ್ಣ ಅವರು ಕೂಡ ಈ ಚಿತ್ರನ ಮುಹೂರ್ತ ಮಾಡಿಕೊಟ್ಟು ಟ್ರೈಲರ್ ರಿಲೀಸ್ ಮಾಡಿ ಅವ್ರ ಮನಸ್ಫೂರ್ತಿಯಾಗಿ ಅವನ್ನ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಆ ಒಂದು ಅದಕ್ಕೆ ನಾವೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ. ಅದು ಒಂದು ಬಾಯಲ್ಲಿ ಒಂದು ಇದು ಒಂದು ಆರ್ಟಿಫಿಷಿಯಲ್ ವರ್ಡ್ಸ್ ಅಲ್ಲ, ಅದು ಆರ್ಟಿಂದ ಬರ್ತಕ್ಕಂಥ ವರ್ಡ್ಸ್ಗೆ ನಾವು ಬೆಲೆ ಕಟ್ಟಲಿಕ್ಕಾಗಲ್ಲ. ಮತ್ತು ಇವತ್ತು ಡಿ ಕೆ ಶಿವಕುಮಾರ್ ಸರು, ಅವರು ನನಗೆ ಅಣ್ಣ ಇದ್ದಂಗೆ, ಅವರು ಆಲ್ಮೋಸ್ಟ್ 20 ವರ್ಷದಿಂದ ನನಗೆ ಸಂಪೂರ್ಣ ಆಶೀರ್ವಾದ, ರಾಜಕೀಯದಲ್ಲಿರಲಿ ಏನೇ ಒಂದು ಇರಲಿ, ನನ್ನನ್ನು ಯಾವಾಗ ಕಾಣಿಸಿದ್ರು ಅವರು ತುಂಬ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಒಂದೇ ಒಂದು ಮಾತು ಹೇಳಿದ್ದಕ್ಕೆ ಯಾವುದು ಕಾರ್ಯಕ್ರಮವನ್ನು ಕೂಡ ಕ್ಯಾನ್ಸಲ್ ಮಾಡಿಕೊಂಡು ಇವತ್ತು ಬಂದಿದ್ದರು. ನಮ್ಮ ರಮೇಶಣ್ಣ ಹೋಗಿ ಕರ್ಕೊಬಂದರು. ಅದೇ ರೀತಿ ನಮ್ಮ ಸಂಪತ್ ಅಣ್ಣ ಅವರು ಅಷ್ಟೇ, ಪ್ರತಿಯೊಂದಕ್ಕೂ ನಮ್ಮ ಬೆನ್ನೆಲುಬಾಗಿರ್ತಾರೆ ಇವರೆಲ್ಲ. ಮತ್ತು ನಮ್ಮ ರಾಯ್ ಸರ್, ಸಿ ಜೆ ರಾಯ್ ಸರ್ ಅಂದರೆ ಇವತ್ತು ಆಲ್ಮೋಸ್ಟ್ ನಮ್ಮ ಸೌತ್ ಇಂಡಿಯಾನಲ್ಲಿ ಇಂಡಿಯಾನಲ್ಲೇ ಈಗ ಅವ್ರಿಗೇನು ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ. ತುಂಬ 100 ಕೋಟಿ ಬಡ್ಜೆಟ್ ಹಾಕಿ ಸಿನಿಮಾಗಳು ಕೂಡ ಮಾಡಿದ್ದಾರೆ ಅವರು ರಿಯಲ್ ಎಸ್ಟೇಟ್ ಜೊತೆಗೆ. ಮತ್ತು ಶಾರ್ಟ್ಲಿ ಅವ್ರಿಗೊಂದು ದೊಡ್ಡ ಒಂದು ಗಿಫ್ಟ್ ಬರ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ, ಮೋಸ್ಟ್ಲಿ ಪದ್ಮಶ್ರೀ ಅವಾರ್ಡ್ ಕೂಡ ಬರ್ಬೋದು ಈಗ ಶಾರ್ಟ್ಲಿ ಬರ್ತಾ ಇದೆ. ಅದಕ್ಕೆ ಡಿಸರ್ವ್ಡ್ ಆಗಿದ್ದಾರೆ, ಈಸ್ ಡಿಸರ್ವ್ಡ್, ಬಟ್ ಅನೌನ್ಸ್ ಮಾಡಬಾರ್ದು. ಇಟ್ಸ್ ವಾಟ್ ಎವರ್ ಇಟ್ ಮೇ ಬಿ, ನಾನು ಹ್ಯಾಪಿ. ಪದ್ಮಶ್ರೀ ಅವಾರ್ಡ್ ಅಂದರೆ ಸಣ್ಣ ಅವಾರ್ಡ್ ಅಲ್ವಲ್ಲ, ಸೊ ಹೇಳಿದೆ. ಅದೇ ರೀತಿ ನಮ್ಮ ಚೆಲುವಣ್ಣ ಅವರು ಪ್ರತಿಯೊಂದಕ್ಕೂ ನನ್ನನ್ನು ಸ್ವಂತ ತಮ್ಮನ ಥರ, ನಾನೇನಾದರೂ ಯಾವುದೇ ಒಂದು ಕಷ್ಟ ಸುಖ ಆದರೆ ನಮ್ಮ ತಂದೆಯವ್ರನ್ನ ಹತ್ರ ಬಿಟ್ಟರೆ ನಾನು ಚೆಲುವಣ್ಣ ಅವ್ರ ಹತ್ರನೂ ತುಂಬ ನಾನು ಶೇರ್ ಮಾಡ್ಕೊಳ್ತೀನಿ. ಅವರು ಅಷ್ಟೇ ನನ್ನ ಒಂದು ವಿಚಾರದಲ್ಲಿ ನಿಂತ್ಕೊಂಡು ಪ್ರತಿಯೊಂದಕ್ಕೂ ನನ್ನ ಹಿಂದೆ ಇರ್ತಾರೆ, ನನಗೆ ಆಶೀರ್ವಾದ ಮಾಡ್ತಾರೆ. ನಮ್ಮ ರಾಯ್ ಸರ್ ಥರ ನಾವೆಲ್ಲ ಒಂದು ಆ ಒಂದು ಭಾಗ್ಯ ಪಡ್ಕೊ ಬಂದಿರೋದೇ ಖುಷಿ ಆಗ್ತದೆ. ಇದಕ್ಕೆಲ್ಲ ಕಾರಣ ನಮ್ಮ ರವಿ ಸರ್ ಹೇಳ್ದಂಗೆ, ನಮ್ಮ ರವಿ ಸರ್ ಇನ್ನು ನಮ್ಮ ತಂದೆಯವ್ರನ್ನ ಒಂದ್ಸಾರಿ ಮದುವೆಯಲ್ಲಿ ಮಾತಾಡಿದ್ದಲ್ವ ಸರ್, ಅವ್ರು ಅರ್ಥ ಮಾಡಿಕೊಂಡ್ರು. ಇಷ್ಟಕ್ಕೆಲ್ಲ ಕಾರಣ ನಾವೆಲ್ಲ ತುಂಬ ಕಷ್ಟದಿಂದ ಬಂದಿರ್ತಕ್ಕಂಥವ್ರು. ಇಲ್ಲೆಲ್ಲ ಹೇಳ್ತಾ ಇದ್ರು ಕೋಟಿಗಳು ಕೋಟಿಗಳು ಅಂತ. ನಾನು ಒಬ್ಬ ರೈತನಾಗಿ ಒಂದು ದುಡಿಮೆ ಮಾಡಿ ನಾವೆಲ್ಲ ಮೇಲೆ ಬಂದವರು, ನಮ್ಮ ಅಪ್ಪಂದೋ ನಮ್ಮ ತಾತನದೋ ಮಾರಿ ನಾವೆಲ್ಲ ಮೇಲೆ ಬಂದವರಲ್ಲ. ಇದಕ್ಕೆಲ್ಲ ಕಾರಣ ಇಡೀ ನಮ್ಮ ಕುಟುಂಬ ಇವತ್ತು ಯಾರಿಗಾದ್ರೂ ಋಣಿಯಾಗಿದ್ದೀವಿ ಅಂದರೆ ನಮ್ಮ ತಂದೆಯವ್ರಿಗೆ ಅಂತ. ಅವ್ರ ಆಶೀರ್ವಾದ ಅವ್ರ ನೆರಳೆ ಇವತ್ತು ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ಕರ್ಕೊಬರ್ತಾ ಇದೆ. ಇಂಥ ಗಣ್ಯಾತಿ ಗಂಡರು ಇವತ್ತು ನಮ್ಮ ಬಗ್ಗೆ ಒಂದೆರಡು ಒಳ್ಳೆ ಮಾತು ಮಾತಾಡ್ತಾರೆ ಅಂದರೆ ಅದಕ್ಕೆಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಚಿತ್ರತಂಡ ಇವತ್ತು ಪವನ್ ಅವರವರು ತುಂಬ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ತುಂಬ ಒಂದು ಡೆಡಿಕೇಟ್ ಮಾಡಿ ಈ ಒಂದು ಸಿನಿಮಾಗೆ ಏನೋ ಅವ್ರಿಗೆ ಲವ್, ಈ ಸಿನಿಮಾ ಹೊಸದಾಗಿ ಮದುವೆ ಆದಮೇಲೆ ಈ ಅವರಿಬ್ರು ಒಂದು ಕನಸು ಅಂತೇಳಿ ಹೇಳ್ಬೋದು ಅದು. ಯಾಕೆಂದರೆ ಈ ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ ಅಪೇಕ್ಷೆ ಅವ್ರಿಗೆ ಫಸ್ಟ್ ಕಾರಣ. ಏಯ್ ನೋಡ್ರಿ ಬಾಲಿವುಡ್ ಇರೋ ಥರ ಇದ್ದಾನೆ, ಮಾಡ್ರಿ ಫಿಲಮ್ ಅಂತೇಳಿ ಗಂಡನಿಗೆ ಲಗಾಮ್ ಹಾಕಿ ಫಸ್ಟ್ ಬೆಂಗಳೂರು ಹೋಗಿದ ತಕ್ಷಣ ಸಿನಿಮಾ ಮಾಡಬೇಕು ಅಂತೇಳಿ ಇದು ಮಾಡಿದಂಥವ್ರು ಅಪೇಕ್ಷೆ ಅವರು. ಅದೇ ರೀತಿ ವೈದಿ ಸರ್ ಅವರ ಕ್ಯಾಮ್ರಾ ವರ್ಕ್ ನಿಜವಾಗ್ಲೂ ನಾನು ತುಂಬ ಖುಷಿ ಪಟ್ಟಿದ್ದೀನಿ. ಅವ್ರ ಜೊತೆ ಇನ್ನೂ ತುಂಬ ಟ್ರಾವೆಲ್ ಮಾಡಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ಕವಿರಾಜ್ ಸರು ಮತ್ತು ನಮ್ಮ ಸರಿ ಪ್ರದ್ಯುಮ್ ಅವರು, ನಮ್ಮ ಡ್ಯಾನಿ ಮಾಸ್ಟ್ರು, ನಮ್ಮ ಇಮ್ರಾನ್ ಮಾಸ್ಟ್ರು, ಈಸ್ ಲೈಕ್ ಆಲ್ಮೋಸ್ಟ್ 15-20 ಇಯರ್ಸ್ ನನ್ನ ಫ್ರೆಂಡು. ಅವರು ನಮ್ಮ ಮೊರಟಾಯಿ ಲವ್ ಯು ಕಾಲದಿಂದ ನಮ್ಮ ಮನೆಗೆ ಬಂದರೆ ಒಂಥರ ನಮ್ಮ ಅಣ್ಣತಮ್ಮಂದ್ರ ಥರ ಆಗ್ಬಿಟ್ಟಿದ್ದಾರೆ ಅವರೂ. ಅದೇ ರೀತಿ ತುಂಬ ನಮ್ಮ ವಿಚಾರದಲ್ಲಿ ನಮ್ಮ ಒಂದು ಆರ್ಟ್ ಟಚಿಂಗ್ ಅಂತ ಹೇಳ್ಬೋದು, ಒಂದು ಆರ್ಟಿಫಿಷಿಯಲ್ ವರ್ಡ್ಸ್ ಎಲ್ಲ ಅವರು ಆರ್ಟ್ಲಿ ಮಾತಾಡೋ ಅಂಥ ಒಂದೇ
ಒಂದು ಕ್ಯಾರೆಕ್ಟ್ರು, ನನ್ನ ಬ್ರದರು. ಅದೇ ರೀತಿ ಆಶಿಕಾ ಅವರು ಕೂಡ, ಅವರು ಎಷ್ಟೇ ಸಿನಿಮಾಗಳು ಮಾಡಿದ್ರು ಕೂಡ ಇದು ತುಂಬ ಸ್ಪೆಷಲ್ ಆಗಿ ತಗೊಂಡು, ಅವರ ಮದರು ಹೇಳ್ತಾ ಇರ್ತಾರೆ ಆಶಿಕಾ ತುಂಬ ಆಸೆ ಇಟ್ಕೊಂಡಿದ್ದಾರೆ ಸರ್ ಈ ಪಿಕ್ಚರ್ ಮೇಲೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದೇ ರೀತಿ ತುಂಬ ಒಂದು ಕಾಂಪಿಟೇಷನ್ ಆಗಿ ಇಬ್ರು ಮಾಡಿದ್ದಾರೆ, ಅವರು ತುಂಬ ಕೋಆಪರೇಟಿವ್ ಮಾಡಿದ್ದಾರೆ, ಕೋಆಪರೇಷನ್ ಕೊಟ್ಟಿದ್ದಾರೆ ಈ ಒಂದು ಪಿಕ್ಚರ್ಗೆ, ಕಾಂಪಿಟೇಟಿವ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ಸ್ಟಾರ್ ಆಗಲಿ, ರಶ್ಮಿಕಾ ಮದ್ದಣ್ಣ, ಪೂಜಾ ಹೆಗ್ಡೆ ಆ ರೇಂಜ್ಗೆ ಹೋಗಲಿ ಅಂತೇಳಿ ಈ ವೇದಿಕೆಯಿಂದ ನಾನು ಅವ್ರಿಗೆ ಹಾರೈಸ್ತೇನೆ. ಅದೇ ರೀತಿ ಇವತ್ತು ರವಿಚಂದ್ರನ್ ಸರು ಒಂದು ವರ್ಡ್ ಹೇಳಿದ್ರು, ಅದು ಬಾಯಲ್ಲಿ ಬಂದಿರೋದಂತೂ ಅಲ್ಲ. ಒಬ್ಬರೇ ಕ್ರೇಜಿಸ್ಟರು, ಅದಕ್ಕಿಂತ ಯಬೋ ಅಂತ ಅವರು ಆ್ಯಕ್ಚುಲಿ ಅದು ಯಾವ ನುಡಿ ಅವ್ರ ಬಾಯಲ್ಲಿ ಬಂತೋ ಅದೇ ರೀತಿ ಜನ ಕೂಡ ಅವನಿಗೆ ಆಶೀರ್ವಾದ ಮಾಡಿ ಅವನು ಒಂದು ಈ ಒಂದು ನಮ್ಮ ಚಲನಚಿತ್ರ ರಂಗದಲ್ಲಿ ಒಂದು ಸೇವೆ ಮಾಡೋ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡ್ಕೊಳ್ತಾ, ಇವತ್ತೇನು ಮಾಧ್ಯಮದವರು ವಿಶೇಷವಾಗಿ ಮಾಧ್ಯಮದವ್ರನ್ನ ನಾನು ಪ್ರತಿಯೊಂದು ಅಷ್ಟೇ, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ಹರೀಶ್ ಅವರಾಗ್ಬೋದು, ಎಲ್ಲ ನನ್ನ ಫ್ರೆಂಡ್ಸು ಮೀಡಿಯಾ ಫ್ರೆಂಡ್ಸು ತುಂಬ ಏನೋ ಒಂದು ನಮ್ಮ ವಿಚಾರದಲ್ಲಿ ತುಂಬ ಒಂದು ಒಳ್ಳೆ ಭಾವನೆ ಇಟ್ಕೊಂಡಿದ್ದಾರೆ. ಅದೇ ರೀತಿ ಇಶಾನ್ ಮೇಲೇನು ತಮ್ಮ ಎಲ್ಲ ನಿಮ್ಮ ಒಂದು ಕೋಆಪರೇಷನ್ನು ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಈ ಒಂದು ವೇದಿಕೆ ಮುಖಾಂತರ ಕೇಳ್ತಾ, ಮತ್ತೆ ಅನುರಾಧ ಭಟ್ ಅಲ್ವ ನಿಮ್ಮ ಹೆಸರುಗಳೇ ಕನ್ಫ್ಯೂಷನ್ ಮೇಡಮ್, ಸಿಂಗರು ಅವರು ನಮ್ಮ ಫ್ಯಾಮಿಲಿ ಆಗಿಬಿಟ್ಟಿದ್ದಾರೆ. ಇದು ಎರಡನೇ ಫಂಕ್ಷನ್ನು, ಹೆಚ್ಚು ಕಡಿಮೆ ಯಾ ಟೀಸರು ಅವರೇ ಮಾಡಿಕೊಟ್ರು ಮನ್ಸು, ಅವರೂ ಆರ್ಟ್ಫುಲಿ ಆಗಿ ಪ್ರತಿಯೊಂದು ನಾವೇನು ಮರೆತರು ಅವರೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಈ ಒಂದು ನಮ್ಮ ಕಾರ್ಯಕ್ರಮನ ಒಳ್ಳೆ ರೀತಿ ಮೊನ್ನೆನೂ ನಡೆಸ್ಕೊಟ್ರಿ, ಇವತ್ತು ನಡೆಸ್ಕೊಟ್ರಿ, ಥ್ಯಾಂಕ್ ಯು ಮೇಡಮ್. ಮತ್ತು ಈ ಒಂದು ಚಿತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗಳಿಗೆ ನಾನು ಅಭಿನಂದಿಸ್ತಾ, ಮತ್ತು ಶ್ರೇಯಸ್ ಮೀಡಿಯಾ ನಮ್ಮ ನವರಸನ್ನು, ಥ್ಯಾಂಕ್ ಯು ನವರಸನ್. ಮತ್ತು ನನ್ನ ಸ್ನೇಹಿತರಾದಂಥ ರಮೇಶು, ಈ ಒಂದು ಚಿತ್ರ ನಾನು ಪ್ರೊಡ್ಯೂಸರ್ ಅಲ್ಲ, ರಮೇಶ ಪ್ರೊಡ್ಯೂಸರು ಆ್ಯಕ್ಚುಲಿ. ರಮೇಶು ಪ್ರತಿಯೊಂದು ನಮ್ಮ ಶಿವಣ್ಣ ಅವರು ಅದನ್ನೇ ಹೇಳ್ತಾ ಇರೋದು ಹೋಗ್ಲು, ನಿಮ್ಮ ಹತ್ರ ನಮ್ಗೆ ಕೆಲಸ ಇಲ್ಲ, ರಮೇಶನ್ ಕಳಿಸಿ ಅನ್ನೋದು ಅಲ್ವಾ. ಅದೇ ರೀತಿ ಎಲ್ಲರಿಗೂ ಬೇಡಿಕೆ ಇರೋವಂಥದ್ದು ರಮೇಶೇ. ರಮೇಶು ತುಂಬ ಈ ಒಂದು ಸಿನಿಮಾಗೆ ತುಂಬ ಕಷ್ಟಪಟ್ಟಿದ್ದಾರೆ, ನನಗೂ ತುಂಬ ಫ್ರೆಂಡ್ಸು ಈ ಒಂದು ಸಿನಿಮಾನಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರು, ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ. ಮತ್ತು ನನ್ನ ಸಹೋದರ ಪ್ರತಿಯೊಂದಕ್ಕೂ, ನನ್ನ ತಮ್ಮ ಸಿ ಆರ್ ಗೋಪಿ ಅವರು ಪ್ರತಿಯೊಂದಕ್ಕೂ, ಬರೀ ಒಂದು ಫಿಲ್ಮ್ ಇದಂತಲ್ಲ ಪ್ರತಿಯೊಂದಕ್ಕೂ ನನ್ನ ಜೊತೆ ಇದ್ದು, ಇವತ್ತು ನನ್ನ ಜೊತೆ ಒಂದು ಮೊನ್ನೆನೇ ಹೇಳಿದೆ ನಾನು ಲಕ್ಷ್ಮಣನ ರೀತಿ, ನನ್ನ ನಮ್ಮ ಅಣ್ಣ ಎಲ್ಲಿರ್ತಾರೋ ಅಲ್ಲೇ ಇರ್ಬೇಕು ನಾನು ಅನ್ನೋ ಒಂದು ಇದನ್ನ ಇಟ್ಕೊಂಡು ಒಂದು ಆ ಒಂದು ರಿಗಾರ್ಡ್ ಇದಕ್ಕೆ ಪ್ರೀತಿಗೆ ನನ್ನ ಮಗನ ಸಮಾನ, ನನ್ನ ತಮ್ಮ ಅಲ್ಲ ನನ್ನ ಮಗನ ಸಮಾನ ಅಂತ ಹೇಳ್ತಾ, ನಾನು ನಮ್ಮ ಬ್ರದರ್ ಅಭಿನಯ್ ಅವರು ಪ್ರತಿಯೊಂದರಲ್ಲೂ ಭಾಗವಹಿಸ್ತಾರೆ. ಅದೇ ರೀತಿ ನಮ್ಮ ಮನೆಯವ್ರಿಗೆಲ್ಲರಿಗೂ ಆ ಒಂದು ಆಸೆ ಅವನ ಮೇಲೆ ಅವನು ಸ್ಟಾರ್ ಆಗಬೇಕು ಅಂತ, ತಾವೆಲ್ಲ ಪ್ರತಿ ಕನ್ನಡಿಗರು ಕೂಡ ಒಂದು ನಿಮ್ಮ ಮನಸ್ಸಲ್ಲಿ ಒಂದು ಸ್ಥಾನ ಇಟ್ಕೊ ಒಂದು ಕಿಂಚಿತ್ತು ಒಂದು ಜಾಗ ಕೊಟ್ಟವನ್ನ ಆಶೀರ್ವಾದ ಮಾಡಿ ಅಂತ ಈ ಒಂದು ವೇದಿಕೆ ಮುಖಾಂತರ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಲಾಸ್ಟ್ ಆ್ಯಂಡ್ ನಾಟ್ ಲೀಸ್ಟ್, ನಮ್ಮ ರಾಯ್ ಸರ್ ಅವರು ನನಗೆ ಒಂದು ಈಗಾಗಲೇ ಹೇಳಿದೆ ನನ್ನ ಅಣ್ಣ ಥರ,